ಇದರಲ್ಲಿ ಯಾವುದೇ ಮಾತಿಲ್ಲ. ಯಾಕಂದ್ರೆ ಇಂಥ ಕಾರ್ಯಕ್ರಮ, ಯಾಕಂದ್ರೆ ನಮ್ಮ ಪಕ್ಷದ ಉಪಾಧ್ಯಕ್ಷರಂತ ನಿರ್ಮಲ್ ಕುಮಾರ್ ಸುರಾನಿ ಅವರು, ನಂತರ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಕೇಶವ್ ಪ್ರಸಾದ್ ಅವರು, ನಂದೀಶ್ ಅಣ್ಣನವರು, ಸಚ್ಚಿದಾನಂದ್ ಅವರು, ನಂತರ ನಮ್ಮ ಸಿದ್ದೇಶ್ ಅಣ್ಣನವರು, ನಂತರ ನಾನು ಮತ್ತು ನಮ್ಮ ರಾಜೀವ್ ಗೌಡರು, ಶಿವನ್ಗೌಡರ ನಾಯಕರು, ನಮ್ಮ ಸಿದ್ದರಾಜ್ ಅಣ್ಣನವರು, ನಂತರ ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಅವರು, ಎಲ್ಲ ಕಡೆ ಕೂಡ ಎಲ್ಲ ಜಿಲ್ಲೆಯಲ್ಲಿ ಸುಮಾರು 21 ಜಿಲ್ಲೆ ಕೂಡ ಹೋಗಿದ್ದೀವಿ. ಅಂದರೆ ಇವತ್ತು ನಮಗೇನು ಅಂದ್ರೆಗಿನ ಒಂದು ರೀತಿ 2008, 2009, 2010 ಆಸ್ಪಾಸ್ನಿಂದ ಅಲ್ಲಿನಿಂದ ಇಲ್ಲಿ ತನಕ ಕೂಡ ಯಾವುದೇ ದೊಡ್ಡ ಕಾರ್ಯಕ್ರಮಗಳು ಬಳ್ಳಾರಿಯಲ್ಲಿ ಆಗಿದ್ದಿಲ್ಲ. ಅವತ್ತು ಸಿದ್ದರಾಮಯ್ಯನವರು ಅಲ್ಲಿ ಬಂದರು, 2008, 2009 ಬಂದರು, ದೊಡ್ಡ ಸಮಾವೇಶನ ಮಾಡಿದರು, ನಮ್ಮ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಏನೇನೋ ಮಾತಾಡಿದರು. ಅವರು ಮಾತಾಡಿದ ನಂತರ ಏನು ಮಾಡಿದರು ಅಂದರೆ, ನಮ್ಮ ಬಳ್ಳಾರಿಯಲ್ಲಿದ್ದಂಥ ನಮ್ಮ ಕಾರ್ಖಾನೆಗಳನ್ನು ಮುಚ್ಚಿ ಹೋಗಿ ನಮ್ಮನ್ನೆಲ್ಲರೂ ಕೂಡ ನಿರುದ್ಯೋಗ ಪಾಲನ್ನು ಮಾಡಿದಂಥ ಕೆಲಸ, ನಮ್ಮ ಉದ್ಯೋಗ ಇದ್ದಂಥ ಜನರಿಗೆ ಉದ್ಯೋಗವನ್ನು ಕಳೆದಂಥ ಕೆಲಸ ಕಾಂಗ್ರೆಸ್ ನಾಯಕರು ಮಾಡಿದರು, ಬೇರೆ ಏನೂ ಮಾಡಿಲ್ಲ ಅವರು. ಮತ್ತೆ ಮನೆ ರಾಹುಲ್ ಗಾಂಧಿ ಅವರು ಬಂದರು, ನಮ್ಮನ್ನೆಲ್ಲರೂ ಬೈದು ಹೋಗೋದ್ರಲ್ಲಿ ಏನು ಮಾಡಲಿಕ್ಕಾಗಲಿಲ್ಲ ಅವ್ರಿಗೆ. ಆದರೆ ಈ ಸಮಾವೇಶ ಏನು ಸಂದೇಶ ಕೊಡ್ತು ಒಂದು ಅರ್ಥ ಮಾಡಿಕೊಂಡು, ಅವೆಲ್ಲ ಕೂಡ ರಾಹುಲ್ ಗಾಂಧಿ ಅವರು ಬಂದಿರುವಂಥದ್ದು ಅವರ ವೈಯಕ್ತಿಕ ಸಲುವಾಗಿ ಅಲ್ಲಿ ಬಳ್ಳಾರಿಗೆ ಬಂದು ಅವರು ಪ್ರಚಾರವನ್ನು ಮಾಡಿದರು, ಅವರು ಭಾಷಣವನ್ನು ಮಾಡಿದರು. ಸಿದ್ದರಾಮಯ್ಯರು ಬಂದಿರೋದು ಕೂಡ ಅವರು ಸ್ವಾರ್ಥ ಸಲುವಾಗಿ ಅಲ್ಲಿಗೆ ಸಮಾವೇಶವನ್ನು ನಡ್ಕೊಂಡು ಬೆಂಗಳೂರಿನಿಂದ ಇಲ್ಲಿ ತನಕ ನಡ್ಕೊಂಡು ಬಂದಿರಾಗಲಿ, ಅವರು ಇಬ್ಬರು ಮಾಡಿದ್ದಂಥ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಸ್ವಾರ್ಥಕ್ಕೋಸ್ಕರವಾಗಿ ಮಾಡಿದ್ರಾಗಲಿ, ನಮ್ಮ ಸಮಾವೇಶ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ 151 ಜಾತಿಗಳ ಮೀಸಲಾತಿ ಜಾಸ್ತಿ ಮಾಡಿಕೊಂಡು ಸಮಾವೇಶ ಮಾಡಿ, ಇದು ಸಮಾವೇಶ. ಇಂಥ ಸಮಾವೇಶವನ್ನು ಒಂದು ಮಾಡಿದ್ರು ಅವರು, ಮಾಡಲಿಕ್ಕಾಗಲಿಲ್ಲ. ಇವತ್ತಿನ ಪರಿಸ್ಥಿತಿ ಏನು, ಇವತ್ತು ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಏನು, ಪುಂಗಿ ಮತ್ತು ಡೊಂಗಿ ಮಾಡ್ಕೊಂತ ಏನು ರಾಜಕಾರಣವನ್ನು ಮಾಡ್ಕೊಂತ ಬಂದಿದ್ರೆ, ಇವತ್ತು ಗುಜರಾತಿನ ಇವತ್ತು ಎಲೆಕ್ಷನ್, ಇವತ್ತು ಮತದಾನ ಪ್ರಾರಂಭ ಆಗಿದೆ, ಫಸ್ಟ್ ಸ್ಟೇಜ್ನ ಇವತ್ತು ಎಲೆಕ್ಷನ್ ಪ್ರಾರಂಭ ಆಗಿದೆ. ಹಿಮಾಚಲ ಮತ್ತು ಗುಜರಾತಿನ ಎಲೆಕ್ಷನ್ ನೋಡಿದ್ರೆ ಬಹುಶಃ ಕಾಂಗ್ರೆಸ್ ಪಕ್ಷ ಅನ್ನಂಥದ್ದು ಎಲ್ಲಿರುತ್ತದೋ ಒಂದು ಗೊತ್ತಾಗಲ್ಲ. ಇವತ್ತಿನ ನರೇಂದ್ರ ಮೋದಿಜಿ ಮತ್ತು ಅಮಿತ್ ಶಾ ಹೊಡೆತಕ್ಕೆ, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಅಂದರೆ ಇಂಥ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಮಾಡಿದಿರಂದ್ರಿಗಿನ ನಾನು ಯಾವ ರೀತಿಯಲ್ಲೂ ಕೂಡ ತಮ್ಮನ್ನು ವೈಯಕ್ತಿಕವಾಗಿ ಹೊಗಳಕ್ಕೆ ಹೋಗಲ್ಲ. ತಾವೆಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿದಿರಿ. ಬಹುಶಃ ಬಳ್ಳಾರಿಗೆ ಬಂದಂಥ ಜನರು ಯಾರು ನೋಡಿದ್ರು ಸಾಕಪ್ಪ ಎಷ್ಟು ಮಂದಿ ಊಟ ಮಾಡಿರ್ಬೋದು, ನನಗೆ ನಂದೀಶಣ್ಣ ಹೇಳ್ತಾ ಇದ್ರು, ಬಹುಶಃ ಇಲ್ಲಿ ಸೇರಿದಂಥವ್ರು ಒಂದು 500,000 ಮಂದಿ ಇಲ್ಲಿದ್ದೀವಿ, ಇನ್ನೊಂದು 1-1.5 ಲಕ್ಷ ಜನ, 1-2 ಲಕ್ಷ ಜನರ ಬೀದಿಯಲ್ಲಿದ್ದರು, ಹೊರಗೆ ಇದ್ದರು. ಬಸ್ಸಲ್ಲಿ ಕುಂತ ಜನರು ಬಳ್ಳಾರಿಯಿಂದ ಕುರುಗೋಡು, ಕುರುಗೋಡಿನಿಂದ ತೋಣಗಲ್ಲು, ತೋಣಗಲ್ದಿಂದ ರಾಮ್ಪುರ, ಇವೆಲ್ಲ ಸುತ್ತಮುತ್ತಲು ಬರ್ತಾ ಎಲ್ಲ ರಸ್ತೆಗಳು ಬಂದಾಗ್ಬಿಟ್ಟಾವ. ಎಲ್ಲಿ ಕೂಡ 8-9 ಕಿಲೋಮೀಟರ್, 10 ಕಿಲೋಮೀಟರ್ ಕಾಲ ಆ ಬಸ್ಸಲ್ಲಿ ಕುಂತಂದ್ರೆ ಬಸ್ಸಲ್ಲೇ ಕುಂತಾರ. ಬಹಳಷ್ಟು ಮಂದಿ ಕಾರ್ಯಕ್ರಮ ಮುಟ್ಲಕ್ಕೆ ಆಗಿಲ್ಲ. ಪೊಲೀಸರು ಬಹಳಷ್ಟು ಕಡೆ ಸುಮಾರಾಗಿ ಗದಗದ ಹತ್ರ ಸುಮಾರಾಗಿ ಇನ್ನೂ 100 ಬಸ್ಗಳು ಬರ್ತಾ ಇದ್ರೆ ಅಲ್ಲಿ ಹೋದ್ರೆ ತುಳಿದಾಡ್ಕೊಂತೀರಿ, ತೊಂದರೆ ಆಗುತ್ತೆ, ದಯವಿಟ್ಟು ವಾಪಸ್ ಹೋಗ್ರಂದ್ರೆ ಇನ್ನೂ 100 ಬಸ್ಗಳು ಹಂಗೆ ವಾಪಸ್ ಹೋಗ್ಬಿಟ್ಟಾವ. ಅಂದ್ರೆ